ಹಾಲು ಉತ್ಪಾದಕರ ಸಹಕಾರ ಸಂಘ ಅದರ ಅಧ್ಯಕ್ಷರಾಗಿದ್ದವರು ಅವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಕೊತಾ ಇದ್ದಾರೆ. ಬಿಜೆಪಿಯನ್ನು ತೊರೆದು ಜೆಡಿಎಸ್ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನು ಸ್ವಾಗತ ಮಾಡಿ ಅವರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ಎಲ್ಲ ಅನೇಕ ಜನ ಅವರ ಅಭಿಮಾನಿಗಳು, ರಾಜೀವ್ ಅವರ ಅಭಿಮಾನಿಗಳು, ಅವರೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಗರ ಕಾಂಗ್ರೆಸ್ ವತಿಯಿಂದ, ರಾಜ್ಯ ಕಾಂಗ್ರೆಸ್ ವತಿಯಿಂದ ಅವರಿಗೆ ಸ್ವಾಗತವನ್ನು ಬಯಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ ರಾಜೀವ್ ಅವರು ಸ್ಪಷ್ಟಪಡಿಸಿದಂತೆ ಬಿಜೆಪಿ ಬಿಡಲಿಕ್ಕೆ ಕಾರಣಗಳೇನು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಒಂದು, ಅಲ್ಲಿ ಗೌರವಯುತವಾಗಿ ನಡೆಸಿಕೊಳ್ಳಲಿಲ್ಲ, ಮರ್ಯಾದೆಯನ್ನು ಕೊಡಬೇಕಾದಂಥ ಮರ್ಯಾದೆಯನ್ನು ಕೊಡಲಿಲ್ಲ, ಹಾಗಾಗಿ ಸ್ಥಾನಮಾನಕ್ಕೋಸ್ಕರ ಅಲ್ಲ ಬಿಜೆಪಿ ಬಿಡ್ತಾ ಇರೋದು, ನನಗೆ ಗೌರವ ಮತ್ತು ಸ್ವಾಭಿಮಾನಕ್ಕೆ ಧಕ್ಕೆ ಬಂದದ್ರಿಂದ ಆ ಪಕ್ಷವನ್ನು ಬಿಡ್ತಾ ಇದ್ದೇನೆ ಅಂತಕ್ಕಂಥದ್ದು ಒಂದು ಕಾರಣ. ಎರಡನೇ ಕಾರಣ, ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿದೆ, ಬಡವರಿಗೋಸ್ಕರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದೇನೆ. ಯಾಕಂತಂದ್ರೆ ರಾಜೀವ್ ಅವರು ಸಹಕಾರ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದವರು. ಸುಮಾರು 3 ದಶಕಗಳಿಂದ ಕೆಲಸ ಮಾಡ್ತಾ ಇದ್ದರು. ಸೊ ಹಾಗಾಗಿ ಅವರು ಜನಸೇವೆಯನ್ನು ಮಾಡಬೇಕು. ಕಾಂಗ್ರೆಸ್ ಪಕ್ಷ ಮಾತ್ರ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಬಡವರ ಪರವಾಗಿ ಚಿಂತನೆ ಮಾಡತಕ್ಕಂಥದ್ದು, ಬಡವರ ಪರವಾಗಿ ಕಾರ್ಯಕ್ರಮಗಳನ್ನು ರೂಪಿಸಿ ನುಡಿದಂತೆ ನಡೀತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೆ. ಅದನ್ನ ರಾಜೀವ್ ಅವರೇ ಹೇಳಿದ್ದಾರೆ. ಹಾಗಾಗಿ ನನಗೆ ಸಂತೋಷ ಆಗ್ತಾ ಇದೆ. ರಾಜೀವ್ ಅವರು ನಮ್ಮ ಕಾರ್ಯಕ್ರಮಗಳನ್ನು ಒಪ್ಪಿಕೊಂಡು ಇವತ್ತು ನಮ್ಮ ಪಕ್ಷಕ್ಕೆ ಬರ್ತಾ ಇರೋದು ಬಹಳ ಒಳ್ಳೆ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೋಮಶೇಖರ್ ಎಲ್ಲ ಹೊಟ್ಟೋದ್ನ ಅಲ್ಲಿ ಕೂತ್ಕೊ, ಅದೇ ಅಲ್ಲಿ ಬಂದು ಕೂತ್ಕೊಂಡಿದ್ಯ. ಸೋಮಶೇಖರ್ ಈ ಕ್ಷೇತ್ರದಲ್ಲಿ 2 ಸಾರಿ ಎಂಎಲ್ಎ ಆಗಿದ್ದವರು, 2 ಸಾರಿ ಎಂಎಲ್ಎ ಆಗಿದ್ದವರು. ಅವರು ಎಂಎಲ್ಎ ಆಗಿದ್ದಾಗ ಬಡವರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ, ಜಾತ್ಯಾತೀತವಾಗಿ ಎಲ್ಲ ಜನರ ವಿಶ್ವಾಸವನ್ನು ಗಳಿಸತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ರಾಜೀವ್ ಅವರು ಸೇರ್ಕತೀವಿ ಅಂತ ಹೇಳಿದ ಮೇಲೆ, ಸೋಮಶೇಖರ್ ಹೇಳಿದ ಮೇಲೆ ನಾನು ಕೂಡಲೇ ಸೋಮಶೇಖರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಏನಪ್ಪ ರಾಜೀವ್ ಅವರು ಸೇರ್ಕತಾ ಇದ್ದಾರೆ, ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿ ಕೇಳಿದೆ ನಾನು. ಅವ್ರು ಹೇಳಿದ್ರು ಅದಕ್ಕೆ ಸ್ವಾಗತ, ನಂದೇನು ವಿರೋಧ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಏನಪ್ಪ ವಿರೋಧ ಇದೆಯಾ ನಿಂದು? ವಿರೋಧ ಇಲ್ಲ ಅಂತ ಹೇಳಿದ್ರು ಸೋಮಶೇಖರ್. ಮೊದಲಿಂದಲೂ ಕೂಡ ನನಗೆ 1980 ಇಸ್ವಿಯಿಂದ ನನ್ನ ಅಭಿಮಾನಿ ಅವರು. 1980 ಇಸ್ವಿ ನಾನು ಲೋಕದಳದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದೆ 1980ರಲ್ಲಿ. ಅವತ್ತು
ನನ್ನ ಹೆಸರನ್ನ ಹೇಳ್ಕೊಂಡು ಎಲ್ಲ ಕಡೆ ನನ್ನ ಪರವಾಗಿ ಓಟ್ ಕೇಳಿದಂತವರು ಸೋಮಶೇಖರ್ ಅವರು 1980 ಇಸ್ವಿ ಆಗ ಸ್ಟೂಡೆಂಟ್ ಇರಬೇಕು ಅಂತ ಕಾಣಿಸುತ್ತೆ ಸ್ಟೂಡೆಂಟ್ ಇರಬೇಕು ಅಂತ ಅನಿಸುತ್ತೆ ಅವತ್ತಿನಿಂದ ಇವತ್ತಿನವರೆಗೆ ನನ್ನ ಜೊತೆನಲ್ಲೇ ಇದ್ದಾರೆ ನನ್ನ ಜೊತೆನಲ್ಲೇ ಇದ್ದಾರೆ ಸೊ ಅಂತವರು ಇವತ್ತು ಯಾಕಂತಂದ್ರೆ ಯಾರನೇ ಆಗಲಿ ಯಾರೇ ಆಗಲಿ ಪಕ್ಷದ ಸಿದ್ಧಾಂತವನ್ನ ಪಕ್ಷದ ಕಾರ್ಯಕ್ರಮಗಳನ್ನ ಒಪ್ಪಿ ಯಾರೇ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೂ ಕೂಡ ಅವರನ್ನ ಸೇರಿಸ್ಕೋಬೇಕಾದದ್ದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಆ ಕೆಲಸವನ್ನ ಸೋಮಶೇಖರ್ ಅವರು ಬೇರೆಯಾಗಿದ್ರೆ ಬೇಡ ಅಂತಿದ್ರು ಏನೋ ಯಾಕಂತಂದ್ರೆ ಒಮ್ಮೆ ರಾಜೀವ್ ಅವರು ಅಸೆಂಬ್ಲಿ ನಿಂತಿದ್ದವರು ಬಿಜೆಪಿಯಿಂದ ಅಲ್ಲ ಕೆಜೆಪಿಯಿಂದ ಒಂದ್ಸಾರಿ ಅಸೆಂಬ್ಲಿ ನಿಂತಿದ್ದವರು ಸೊ ಹಂಗಾಗಿ ಮುಂದೆ ಅಸೆಂಬ್ಲಿ ಟಿಕೆಟ್ ಕೇಳಬಹುದು ಅಂತಕ್ಕಂತ ಭಾವನೆಯಿಂದ ವಿರೋಧ ಮಾಡಬಹುದು ಅಂತ ಅನ್ಕೊಂಡಿದ್ದೆ ಆದ್ರೆ ವಿರೋಧ ಮಾಡಲಿಲ್ಲ ಈಗ ರಾಜೀವ್ ಅವರು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಮತ್ತು ಮಲ್ಲೇಶ್ ಭೈರಪ್ಪ ಓಂ ಪ್ರಕಾಶ್ ಮತ್ತು ಇತರ ಎಲ್ಲ ಸ್ನೇಹಿತರುಗಳು ನೂರಾರು ಜನ ಅವರು ಸೇರ್ಕೊಂಡಿರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಬರುವಿಕೆಯಿಂದ ಶಕ್ತಿ ಬಂದಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬಂದಿದೆ ಸೋಮಶೇಖರ್ ಅವರು ಕಡಿಮೆ ಅಂತರದಿಂದ ಸೋತ್ಬಿಟ್ರು ಇಲ್ಲಿ ಈ ಸಾರಿ ಕಡಿಮೆ ಅಂತರದಿಂದ ಸೋತರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ಇತ್ತು ನನಗೆ ಆದರೆ ಕಡಿಮೆ ಅಂತರದಿಂದ ಸೋತರು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ